ನಿಪ್ಪಾಣಿ ತಾಲೂಕಿನಲ್ಲಿ ಬೀಡಿಯಲ್ಲಿರುವ ನ್ಯಾಯಬೆಲೆ ಅಂಗಡಿ ನ್ಯೂನ್ಯತೆ ಸರಿಪಡಿಸುವಂತೆ ಆಗ್ರಹಿಸಿ ಸೋಮವಾರ ಸೆಕ್ರೆಟರಿ ಬೀಡಿ ಮಜ್ದೂರ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕಳೆದ 1975ರಲ್ಲಿ ನೋಂದಣಿಯಾಗಿರುವ ನಿಪ್ಪಾಣಿ ತಾಲೂಕಿನ ಬೀಡಿ ಮಜ್ದೂರಿನಲ್ಲಿ ನ್ಯಾಯಬೆಲೆ ಅಂಗಡಿಗೆ ಅಧ್ಯಕ್ಷರಾಗಿ ಇಮಾಮ್ ಸಾಬ್ ಗೌಂಡಿ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಈ ಅಂಗಡಿಯನ್ನು ತಮ್ಮ ಸೆಕ್ರೆಟರಿ ಹಾಗೂ ಸದಸ್ಯರೊಂದಿಗೆ ಇಲ್ಲಿ ಬರುವ ಆಹಾರ ಧಾನ್ಯಗಳನ್ನು ಯಾರಿಗೂ ತೊಂದರೆಯಾಗದಂತೆ ಹಂಚಿಕೆ ಮಾಡಿಕೊಂಡು ಬಂದಿದ್ದರು. ಅವರು ನಿಧನರಾದ ಬಳಿಕ ಅವರ ಪತ್ನಿ ಲಕ್ಷ್ಮೀಬಾಯಿ ಸುತಾರ ಅವರು ಸಹ ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ. ನ್ಯಾಯಬೆಲೆ ಅಂಗಡಿಯ ಮುಂದೆ ದೊಡ್ಡ ಗುಂಡಿ ಬಿದ್ದಿದ್ದು ಅದನ್ನು ಸರಿಪಡಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಶೋಕ್ ಪಾಟೀಲ್ ವಕೀಲರು ಮಾತನಾಡಿ 40 ವರ್ಷಗಳಿಂದ ರೇಷನ್ ನೀಡುತ್ತಾ ಬಂದಿದ್ದಾರೆ. ಇವಾಗ ಬೇರೆ ವ್ಯಕ್ತಿಗಳ ಕೈವಾಡ ಇರುವುದರಿಂದ ಇದರ ಕುರಿತು ಕ್ರಮ ತೆಗೆದುಕೊಳ್ಳಲು ಮುಂದಾಗಬೇಕು. 208 ರೇಷನ್ ಅಂಗಡಿ ಮುಂದೆ ದೊಡ್ಡದಾದ ಚರಂಡಿ ಇರುವುದರಿಂದ ಚರಂಡಿ ಒಡೆದು ಹೋಗಿದೆ. ಇದರಿಂದ ಅಲ್ಲಿ ಬರುವ ಜನರು ಬಿದ್ದಿರುವ ಘಟನೆಗಳು ನಡೆದಿವೆ. ಹೀಗಾಗಿ ಚರಂಡಿ ಸರಿಪಡಿಸಬೇಕು ಮತ್ತು ರೇಷನ್ ಅಂಗಡಿ ಇದ್ರೂ ಸಹ ರೇಷನ್ ಬರುತ್ತಿಲ್ಲ, ಯಾರಿಗೋ ಹೋಗುತ್ತಿವೆ, ಹಾಗಾಗಿ ತನಿಖೆ ಮುಖಾಂತರ ನ್ಯಾಯ ಒದಗಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೇಣುಕಾ ಪಾಟೀಲ್, ಕಲ್ಲಪ್ಪ ಕಾಂಬಳೆ, ಸುಜಾತಾ ಶಿಂದೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಿಪ್ಪಾಣಿ ಕೋರ್ಟು, ಬೆಳಗಾವಿ ಕೋರ್ಟು, ಆಲ್ ಓವರ್ ತಾಲೂಕ ಕೋರ್ಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀನಿ. ಇವರು ಬಂದು ತಮ್ಮ ಕಷ್ಟಗಳನ್ನೆಲ್ಲ ನನಗೆ ಹೇಳ್ಕೊಂಡ್ರೆ ಏನಂತಂದ್ರೆ, ಈ 40 ವರ್ಷದಿಂದ ನಮಗೆ ಬಿ ಡಿ ಕಾರ್ಮಿಕ ಸಂಘ ಒಂದು ನೇಮಕ ಮಾಡಿದ್ವಿ. ನಾವು ಇಮಾಮ್ ಸಾಬ್ ಗೌಂಡಿದವ್ರು ಹತ್ರದ ಇದ್ದಿದ್ರು, ಮೇನ್ ಲೀಡರ್ ಇದ್ದರು. ಅವ್ರ ಹೆಸರಲ್ಲಿ ಅದ ರೇಷನ್ ಶಾಪ್ ಒಂದು ಕೊಟ್ರು, 208 ರೇಷನ್ ಶಾಪ್ ನಂಬರ್ 208 ಅದನ್ನು ಅವ್ರ ಹೆಸರಲ್ಲೇ ಕೊಟ್ಟರು. ಆವಾಗಿಂದ ಇಲ್ಲಿ ತನಕ ಅದು ನಡೆಸ್ಕೊಂತ ಬಂದಿದ್ವಿ ನಾವು. ನಮ್ಮ ರೇಷನ್ನ ಕಾಳ ಕಡಿ ಕೆರೋಸಿನ ಇವೆಲ್ಲ ಸಪ್ಲೈ ಆಗ್ತಿದ್ವು. ನಮ್ಮ ಬಿ ಡಿ ಕಾರ್ಮಿಕ ಸಂಘರಿಗೆ ಅಲ್ಲದ ಮತ್ತು ಬೇರೆದವ್ರಿಗೂ ಹಂಚ್ಕೊತ ಬಂದಿದ್ವಿ ನಾವು. ಅದನ್ನು ಚೆಂದಾಗಿ ನಡೆಸ್ಕೊಂಡು ಈಗ ಒಂದು 6-7 ತಿಂಗಳಿಂದ ಈಗ ನಮ್ಮ ರೇಷನ್ ಅಂಗಡಿಗೆ ಕಾಳ ಬರಕ್ಕೆ ತಯಾರಿಲ್ಲ. ಆಮೇಲೆ ನಾವು ನಿಪ್ಪಾಣಿ ತಹಸೀಲ್ದಾರ್ ಕೇಳಿದ್ವಿ, ಆಮೇಲೆ ಚುಕ್ಕೋಡಿ ತಹಸೀಲ್ದಾರ್ ಕೇಳಿದ್ವಿ. ಅವ್ರಂತವ್ರು ನಮಗೇನು ಗೊತ್ತಿಲ್ಲ, ಅವ್ರು ನಾವು ಅಂಗಡಿ ಕಳ್ಸಾಕತ್ತೇವು, ರೇಷನ್ ಪ್ರತಿ ತಿಂಗಳು ಹೊಂಟೈತಲ್ಲ ಅಂತಾರೆ ಅವ್ರು. ಅದು ನಮ್ಮ ಅಂಗಡಿಗೆ ಅದು ಬರತ್ತಿಲ್ಲ, ಎಲ್ಲಿ ಹೊಂಟದ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬೆಳಗಾವಿಗೆ ಬಂದ ಈ ಆಫೀಸರ್ಗೆ ನಾವು ಕೇಳಿದ್ವಿ. ನಾವು ಅವರು ಏನಂತಂದ್ರು, ಇಲ್ಲ ನಾವು ಕಳ್ಸಾಕತ್ತೀವಿ ಮತ್ತು ನೀವೇ ಸುಳ್ಳು ಹೇಳಾಕತ್ತೀರಿ ಅಂತಂದ್ರು. ಇಲ್ಲ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಬರತ್ತಿಲ್ಲ ಅಂಗಡಿಗೆ ಅಂತ ಹೇಳಿದ್ರು ಅವರೆಲ್ಲರೂ. ಹೀಗಾಗಿ ಏನು ಮಾಡತ್ತಾರೆ ಇವ್ರು, ಬೇರೆದವ್ರಿಗೆ ಯಾರಿಗೂ ಆ ರೇಷನ್ ಕಾಳೆ ಕಡಿ ಎಲ್ಲ ಕೊಟ್ಟು ಅದ್ರದ್ದೆಲ್ಲ ಬೇರೆದವ್ರಿಗೆ ಮಾರಕ್ಕೆ ಹಚ್ಚಿ ಇವರೆಲ್ಲರೂ ಕೂಡಿ ಕಮಿಷನ್ ತಿನ್ನಾಕತ್ತಾರು, ನಮಗೆ ಅದು ರೇಷನ್ದ ಸಪ್ಲೈ ಮಾಡೋಕೆ ಕೊಡವಲ್ರು ಅಂತೇಳಿ ಅವ್ರದ್ದು ಒಂದು ಮನವಿ ಅದ. ಅದು ಚೌಕಾಸಿ ಆಗಬೇಕು, ಯಾರು ತಪ್ಪು ಮಾಡಿದಾರಲ್ಲ ಅವ್ರು ಕಾನೂನು ಕ್ರಮ ತೊಗೋಬೇಕಂತೇಳಿ ಅವ್ರದ್ದು ಮನವಿ ಅದ. ಮನವಿ ಕೊಡಾಕತ್ತೇವೆ ನಾವು.